ಪಂಚಾಯತ್ ಗ್ರಾಮ ಪಂಚಾಯತ್ ಅಲ್ಲಿ 9600 ಪಾಪ್ಯುಲೇಷನ್ ಇದೆ. ಓಕೆ ಮ್ಯಾಮ್. ಅದರಲ್ಲಿ ವ್ಯಾಕ್ಸಿನ್ ಬಂದು 3336 ಆಗಿದೆ. ಇವಾಗ ಎಷ್ಟು ಕೋವಿಡ್ ಪ್ರಕರಣ ಎರಡನೇ ಅಲೆಯಲ್ಲಿ ಎಷ್ಟು ಕೋವಿಡ್ ಪ್ರಕರಣಗಳಾಗಿದ್ವು? ಎರಡನೇ ಅಲೆಯಲ್ಲಿ ಬಂದು 228 ಇತ್ತು. ಕೋವಿಡ್ ಇಂದ ಚೇತರಿಸಿಕೊಂಡವರು 213 ಇದ್ದಾರೆ. ಮರಣ ಹೊಂದಿದ್ದವರು 11 ಜನ ಇದ್ದಾರೆ. ಈಗ ಕೋವಿಡ್ ಇರೋರು 4 ಜನ ಇದ್ದಾರೆ. ವ್ಯಾಕ್ಸಿನೇಷನ್ ಗೆ ಜನರ ಪ್ರತಿಕ್ರಿಯೆ ಹೆಂಗಿದೆ ಮೇಡಮ್? ಬರ್ತಾ ಇದ್ದಾರೆ? ಎಲ್ಲ ಬರ್ತಾ ಇದ್ದಾರೆ, ಎಲ್ಲರೂ ಬಂದು ವ್ಯಾಕ್ಸಿನ್ ತಗೊಂತಾ ಇದ್ದಾರೆ. ಅದೇನು ಸಮಸ್ಯೆ ಇಲ್ಲ, ಎಲ್ಲರೂ ಅಷ್ಟೇ ಮಾಸ್ಕ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು, ಅಂತರವನ್ನು ಕಾಪಾಡಿ ಅವರವ್ರ ಜವಾಬ್ದಾರಿ ಅದು. ಮುಂದೆ ಬರೋದನ್ನು ತಡೆಗಟ್ಟಬೇಕಾದ್ರೆ ಅವರು ತುಂಬಾ ಹುಷಾರಲ್ಲಿರಬೇಕು. ಸರ್, ಆನೇಕಲ್ ಮೂಲದ ನಾರಾಯಣ ಸ್ವಾಮಿ ಅವರು ಮೊಟ್ಟ ಮೊದಲ ಬಾರಿಗೆ ಮೊದಲನೇ ಬಾರಿ ಸಂಸದರಾಗಿ ಸಚಿವರಾಗಿದ್ದಾರೆ. ಈ ಸಂದರ್ಭದಲ್ಲಿ ಆನೇಕಲ್ನ ಒಬ್ಬ ಹಿರಿಯ ಬಿಜೆಪಿ ಮುಖಂಡರಿಗೆ ತಮ್ಮ ಅನಿಸಿಕೆ ಏನು? ಎ ನಾರಾಯಣ ಸ್ವಾಮಿ ಅವರು ಆನೇಕಲ್ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 4 ಬಾರಿ ಶಾಸಕರಾಗಿ, 1 ಬಾರಿ ಸಚಿವರಾಗಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಮರ್ಥವಾಗಿ ಆ ಖಾತೆಯನ್ನು ನಿರ್ವಹಿಸಿದರು. ನಂತರ 2 ಬಾರಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಸೋತರೂ ಸಹ ಅವರ ಪಕ್ಷ ಹಾಗೂ ನಿಷ್ಠೆಯ ಒಂದು ಕಾರ್ಯಕರ್ತರಲ್ಲಿ ಅವರು ಹೊಂದಾಣಿಕೆ, ಆ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಅವರನ್ನ ನಮ್ಮ ನಾಯಕರು ಚಿತ್ರದುರ್ಗ ಸಂಸದರನ್ನಾಗಿ ಟಿಕೆಟ್ ಕೊಟ್ಟರು. ಅಲ್ಲಿ ಚಿತ್ರದುರ್ಗ ಸಂಸದರಾಗಿ ಆಯ್ಕೆಯಾದ ನಂತರ ಅವರನ್ನ ಪಕ್ಷ ಕೇಂದ್ರ ಮಂತ್ರಿ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಅವರ ಏನು ಒಂದು ಅಪಾರವಾದ ಒಂದು ಕಾಳಜಿ, ಅದನ್ನ ಮನಗಂಡು ಕೇಂದ್ರ ನಾಯಕರು ಮೋದಿಜಿಯವರ ಒಂದು ಸಂಪುಟದಲ್ಲಿ ಅವರಿಗೆ ಒಂದು ಸ್ಥಾನ ಸಿಕ್ಕಿರೋದು ನಮಗೆಲ್ಲ ಬಹಳ ಸಂತೋಷದ ವಿಚಾರ. ನಮ್ಮ ಆನೇಕಲ್ ತಾಲೂಕಿನಿಂದ ಇವತ್ತು ಡೆಲ್ಲಿವರೆಗೂ ಒಂದು ಕೇಂದ್ರದ ಮಂತ್ರಿ ಆಗಿದ್ದಾರೆ ಅಂದ್ರೆ ನಿಜಕ್ಕೂ ನಮಗೆ